ಸಿನಿಮಾಸ್ ಏನಿರುತ್ತೆ, ಎಲ್ಲಾ ಲ್ಯಾಂಗ್ವೇಜ್ ಅಲ್ಲೂ ಮದರ್ ಲ್ಯಾಂಗ್ವೇಜ್ ಸೌಂಡ್ ಏನಿರುತ್ತೆ ಅದೇ ಸೌಂಡ್ಗಳು ಎಲ್ಲಾ ಕಡೆನೂ ಬರುತ್ತೆ. ಯಾ ಶಿವಣ್ಣ ಸರ್ಗು ಕ್ಲಿಪ್ಪಿಂಗ್ಸ್ ತೋರಿಸಿದೀವಿ, ಅವರು ಬಹಳ ಖುಷಿ ಪಟ್ಟಿದ್ದಾರೆ. ನಾಗಣ್ಣ ಸರ್ ತೋರಿಸಿದ್ವಿ, ಮೇಡಮ್ ನೋಡಿದ್ದಾರೆ, ಎಲ್ಲರೂ ಕೂಡ ಬಹಳ ಖುಷಿ ಪಟ್ಟಿದ್ದಾರೆ. ಅಂಡ್ ಎಲ್ಲರೂ ಕೂಡ ಶುಕ್ರವಾರ ನೋಡ್ಬೇಕು ಅಂತ ಡಿಸೈಡ್, ಥಿಯೇಟರ್ ಬಂದು ನೋಡ್ತೀನಿ ಅಂತ ಅಂತೂ ಹೇಳಿದ್ದಾರೆ ಶಿವಣ್ಣ. ಮೋಸ್ಟ್ಲಿ ಶುಕ್ರವಾರ ಥಿಯೇಟರ್ ನೋಡಾದ್ಮೇಲೆ ಪ್ರೆಸ್ ಮೀಟ್. ಅದು ಓ ಟಿ ಟಿ ಅವ್ರದ್ದು ಇವಾಗ ಫಸ್ಟ್ ಈಗ ಥಿಯೇಟರ್ ಆದ್ಮೇಲೆ 100% ಅಲ್ಲೂ ಎಲ್ಲ ಕಡೆನೂ ನಿಮ್ಗೆ ಅಪ್ಪು ಸರ್ ವಾಯ್ಸ್ ಮತ್ತೆ ಅದು ಇದಾಗುತ್ತೆ. ಈಗ ಅವರಿಗೆ ಸಿನಿಮಾ ರಿಲೀಸ್ ಆಗ್ಬಿಟ್ಟು ಈಗ ನಮ್ಗೆ ಮಾಡಕ್ ಆಗಲ್ಲ ಅನ್ನೋ ಮೋಟಿವ್ ಏನಾದ್ರೂ ವಾಪಸ್ ಹೋಗಿತ್ತ ಅಂತ ಯಾವುದು ಇಲ್ಲ. ಈಗ ನಾವು ರಿಲೀಸ್ ಬಿಫೋರ್ ಎಲ್ಲಾ ಕಂಪ್ನೀಸ್ ಕೇಳಿದ್ವಿ ನಾವು, ಇವ್ರದಲ್ದೆ ಅಲ್ದೇನೆ ನಮ್ಮ ಎಲ್ಲ ಆಲ್ಮೋಸ್ಟ್ ಅಲ್ಲಿ 8 ಕಂಪ್ನಿ ಕೊಟ್ಟಿದೀವಿ. ಅದು ಒಬ್ರು 4 ಕಂಪ್ನಿ ಕ್ಲೀನಿಂಗ್ ತಗೊಂಡಿದ್ದಾರೆ, ವಾಯ್ಸ್ ಕ್ಲೀನಿಂಗ್ ಪ್ರೊಸೆಸ್ ಬೇರೆ. ಈಗ ನಾವು ಸ್ಪಾಟ್ ಅಲ್ಲಿ ಏನ್ ತಗೊಂಡಿರ್ತೀವಿ ಅದು ಸೌಂಡ್ಸ್ ಇರುತ್ತೆ, ಎಕ್ಸ್ಟೀರಿಯರ್ ಸೌಂಡ್ಸ್, ಔಟ್ಡೋರ್ದು ಸೌಂಡ್ಗಳು ಇರ್ತವೆ, ವಿಂಡ್ ಸೌಂಡ್, ಇನ್ನೊಂದು ಮತ್ತೊಂದು ಡೈಲಾಗ್ ಓವರ್ ಲ್ಯಾಪ್, ಅದ್ರ ರಿಮೂವಲ್ ಆಗಿಲ್ಲ ನಮ್ಗೆ. ಆ ಕ್ವಾಲಿಟಿ ಆಫ್ ಸೌಂಡ್ ನಮ್ಗೇನ್ ಸಿಕ್ತು ಸ್ಯಾಟಿಸ್ಫೈ ಇಲ್ಲ. ಈ ಪ್ರೊಸೆಸ್ ಆಫ್ ಸೌಂಡ್ಗೆ ನಾವು ಇನ್ನ 4 ಕಂಪ್ನಿ ಕೊಟ್ಟಿದೀವಿ, ಅದರಲ್ಲಿ ನಮ್ಗೆ ಫಸ್ಟ್ ಸಕ್ಸಸ್ಫುಲ್ ಆಗಿತ್ತು ಬಂದು ನಾವು ಇವ್ರಿಗೆ ಇದು ಫಸ್ಟ್. ಇದು ಎಲ್ಲೂ ಮಾಡಕ್ ಸಾಧ್ಯ ಇಲ್ಲ, ಒಬ್ಬರದು ವಾಯ್ಸ್ ನ ಮತ್ತೆ ಈ ತರ ರೀಕ್ರಿಯೇಟ್ ಮಾಡೋದು ಅನ್ನೋದು ತುಂಬಾ ದೊಡ್ಡ ಟೆಕ್ನಾಲಜಿ. ಇವ್ರದು ಅದೇ ನಾನು ಆಗ್ಲೇ ಹೇಳ್ದಂಗೆ ಅಪ್ಪು ಸರ್ ಇನ್ನ ಏನೇನ್ ಮಾಡಿಸ್ಕೊಂತಾರೆ ಅಂತ ಒಂದು ಭಾವನೆ ಬಂತು ಅಷ್ಟೇ.